Hello, welcome to my channel English with Basraj sir. I am Basraj, a retired teacher in English. Today, I request you all, those who have not yet subscribed my channel, please subscribe and encourage me. Today's topic is I have to ಅಂದರೆ ಐ ಮಸ್ಟ್ ಅಂತ ಅರ್ಥ. ಇಟ್ ಇಸ್ ಅದೊಂದು ಬದ್ಧತೆ, ಒಂದು ಅನಿವಾರ್ಯತೆ, ಮಾಡಲೇಬೇಕಾದಂಥ ಒಂದು ಕರ್ತವ್ಯ, ಕೆಲಸ. ಉದಾಹರಣೆಗೆ, ದಿಸ್ ಈಸ್ ಮೈ ಮೆಡಿಸಿನ್, ಐ ಹ್ಯಾವ್ ಟು ಟೇಕ್ ಇಟ್ 3 times a ಡೇ. ಅಂದರೆ ಇದು ನನ್ನ ಔಷಧಿ, ನಾನು ದಿನಕ್ಕೆ 3 ಬಾರಿ ಇದನ್ನು ತೆಗೆದುಕೊಳ್ಬೇಕು. ಐ ಹ್ಯಾವ್ ಟು ಡೂ ಸಮಥಿಂಗ್ ಅಂದರೆ ನಾನು ಏನಾದರೂ ಮಾಡಲೇಬೇಕು. ಇಟ್ ಈಸ್ ನೆಸರಿ ಫಾರ್ ಮೀ ಟು ಡೂ ಇಟ್ ಅಂದರೆ ಐ ಆಮ್ ಒಬ್ಲೈಸ್ ಟು ಇಟ್, ಮಾಡಲೇಬೇಕಾದ ಒಂದು ಅನಿವಾರ್ಯತೆ. ಐ ಹ್ಯಾವ್ ಟು ಡೂ ಸಮಥಿಂಗ್ ಇನ್ ಆರ್ಡರ್ ಟು ಲೀಡ್ ಮೈ ಫ್ಯಾಮಿಲಿ, in order to make living. I will be late for work tomorrow. I have to go to the dentist. ನಾಳೆ ನಾನು ಕೆಲಸಕ್ಕೆ ಹೋಗೋದು ಲೇಟ್ ಆಗ್ಬೋದು, ಏಕೆಂದರೆ ನಾನು ದಂತ ವೈದ್ಯರ ಹತ್ರ ಹೋಗಲೇಬೇಕಾಗಿದೆ. ಮೋಹನ್ ಸ್ಟಾರ್ಟ್ಸ್ ವರ್ಕ್ ಅಟ್ 7 o'clock, ಸೊ ಈ ಹ್ಯಾಸ್ ಟು ಗೆಟ್ ಅಪ್ ಅಟ್ 6. ಮೋಹನ್ 7 ಗಂಟೆಗೆ ಕೆಲಸ ಶುರು ಮಾಡಬೇಕಾಗಿದೆ, ಆದ್ದರಿಂದ ಅವನು 6 ಗಂಟೆಗೆ ಏಳಬೇಕಾದಂಥ ಒಂದು ಅನಿವಾರ್ಯತೆ ಇದೆ. ಯು ಹ್ಯಾವ್ ಟು ಪಾಸ್ ದ ಟೆಸ್ಟ್ ಬಿಫೋರ್ ಯು ಕ್ಯಾನ್ ಗೆಟ್ ಎ ಡ್ರೈವಿಂಗ್ ಲೈಸೆನ್ಸ್. ಯು ಹ್ಯಾವ್ ಟು ಪಾಸ್ ದ ಟೆಸ್ಟ್ ಬಿಫೋರ್ ಯು ಗೆಟ್ ಎ ಡ್ರೈವಿಂಗ್ ಲೈಸೆನ್ಸ್. ನಿನಗೆ ಡ್ರೈವಿಂಗ್ ಲೈಸೆನ್ಸ್ ಬೇಕು ಅಂದರೆ ವಾಹನ ಚಲಿಸುವ ಒಂದು ಪರ್ಮಿಷನ್ ಬೇಕು ಅಂದರೆ ಈ ಟೆಸ್ಟನ್ನು ಪಾಸ್ ಮಾಡಲೇಬೇಕು. ಐ ವಾಸ್ ಲೇಟ್ ಟು ವರ್ಕ್ ಎಸ್ಟರ್ಡೇ, ಐ ಹ್ಯಾಡ್ ಟು ಗೋ ಟು ದ ಡೆಂಟಿಸ್ಟ್. ನಿನ್ನೆ ದಿನ ನಾನು ಕೆಲಸಕ್ಕೆ ಹೋಗೋದು ತಡವಾಯಿತು, ಏಕೆಂದರೆ ನಾನು ಡೆಂಟಿಸ್ಟ್ ಹತ್ರ ಹೋಗಲೇಬೇಕಾಗಿತ್ತು. ವಿ ಹ್ಯಾಡ್ ಟು ವಾಕ್ ಹೋಮ್ ಲಾಸ್ಟ್ ನೈಟ್, ದೇರ್ ವರ್ ನೋ ಬಸ್ಸಸ್. ನಿನ್ನೆ ಬಸ್ ಇಲ್ಲದೆ ರಾತ್ರಿ ನಾವು ನಡ್ಕೊಂಡೇ ಮನೆಗೆ ಹೋಗಬೇಕಾಯ್ತು. ವಾಟ್ ಟೈಮ್ ಡು ಯು ಹ್ಯಾವ್ ಟು ಗೋ ಟು ದ ಡೆಂಟಿಸ್ಟ್ ಟುಮಾರೋ? ನಾಳೆ ದಿನ ನೀನು ಡೆಂಟಿಸ್ಟ್ ಹತ್ರ ಯಾವ ಟೈಮ್ಗೆ ಹೋಗ್ತೀಯಾ? ಡಸ್ ಸುಮಾ ಹ್ಯಾವ್ ಟು ವರ್ಕ್ ಆನ್ ಸಂಡೇಸ್? ಸುಮಾ ಭಾನುವಾರವೂ ಕೆಲಸ ಮಾಡಲೇಬೇಕಾ? ವೈ ಡಿಡ್ ದೇ ಹ್ಯಾವ್ ಟು ಲೀವ್ ದ ಪಾರ್ಟಿ ಅರ್ಲಿ? ಅವರು ಯಾಕೆ ಪಾರ್ಟಿಯನ್ನು ಬೇಗ ಬಿಟ್ಟು ಹೋದರು? ಮೋಹನ್ ವೋಂಟ್ ಬಿ ವರ್ಕ್ ದಿಸ್ ಆಫ್ಟರ್ನೂನ್, ಈ ಹ್ಯಾಸ್ ಟು ಗೋ ಟು ದ ಡಾಕ್ಟರ್. ಈ ಮಧ್ಯಾಹ್ನ ಮೋಹನ್ ಕೆಲಸ ಮಾಡೋದಿಲ್ಲ, ಅವನು ಡಾಕ್ಟರ್ ಹತ್ರ ಹೋಗಲೇಬೇಕಾಗಿದೆ. ಇನ್ ಮೆನಿ ಕಂಟ್ರೀಸ್ ಮೆನ್ ಹ್ಯಾವ್ ಟು ಡೂ ಮಿಲಿಟ್ರಿ ಸರ್ವೀಸ್. ಅನೇಕ ದೇಶಗಳಲ್ಲಿ ಗಂಡಸರು ಸೈನ್ಯದಲ್ಲಿ ಕೆಲಸವನ್ನು, ಸೇವೆಯನ್ನು ಮಾಡಲೇಬೇಕು. ನೋಡೋದ ಸ್ನೇಹಿತರೆ, ಇದನ್ನು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮರೆಯದೆ ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ ಯು.